ಸಂಜೋಡಿಸಿದ್ರೆ ಯಾವ ಸಿದ್ಧರಿಗೂ ಕುಂದ ಬರಬಾರ್ದ, ಜಾಡಿಗೆ ಬಟ್ಟ ಹತ್ತಬಾರ್ದ ಅಂತ ಮಾತುಗಳನ್ನ ಆಡಬೇಕು. ಸಿದ್ಧರು ಮಾಡಿದಂತ ಇತಿಹಾಸಗಳನ್ನ ಹೇಳ್ತಾ ಹೋಗ್ಬೇಕು. ಈ ಎರಡೂ ಕಲಾ ಸಂಘಕ್ಕೆ ಯಾಕಪ್ಪ ಅಂತಂದ್ರೆ ಇನ್ನು ಮುಂದಿನ ಸಂಧಿಗೆ ಸತ್ಯದಾರ ಮಾರ್ಗ ಅನ್ನೋದು ಬಿಡಬೇಕ. ಒಂದು ಪದ ಅದು ಸಂಭಾಷಣೆ ಇಟ್ಟಂತ ವಿಷಯ ಚರ್ಚೆ, ಸಿದ್ಧರು ಸಿದ್ಧಾಟಿಗೆ ವಿಷಯ ಚರ್ಚೆ ಮಾಡಿಕೊತ ಹೊತ್ತೊಂಡು ತಕ್ಕ ಈ ಯುದ್ಧ ಮೇಲನ್ನ ಎಲ್ಲಾರನು ಈಗ ರಗಡ ಈಗ ನಾನಾ ತರ ಊಟ ಮಾಡಿದ್ವಿ. ಇನ್ನು ಇದೊಂದು ಜ್ಞಾನದ ಊಟ ಸರಿಯಾಗಿ ಎರಡು ಮೇಲನ ಅವ್ರು ನೀಡಿದ್ರೆ ಆಶಾಭಾವನೆ ಇಟ್ಕೊಂಡೆ ಯಾವ ವಿಷಯ ಇಡಬೇಕ ಆ ವಿಷಯದ ಬಗ್ಗೆ ರಾಜಾಪುರದ ಗುರುಗಳು ಹೇಳಬೇಕು. ವಕ್ರತುಂಡ ಮಹಾಕಾಯ ಸೂರ್ಯ ಕೋಟಿ ಸಮರಪ್ರಭ ನಿರ್ವಿಘ್ನಂ ಕುರುಮೇ ದೇವೋ ಸರ್ವ ಕಾರ್ಯಸು ಸರ್ವದಾ ಸರ್ವ ಕಾರ್ಯಸು ಸರ್ವದ ಎನ್ನುತ್ತಾ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಜಗದೋಡಿಯ ಪಂಚಮುಖ ಪರಮಾತ್ಮನನ್ನ ಏನಾರು ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಂಡು ಯಾವ ವಿಜಯಪುರ ಜಿಲ್ಲಾ ವಿಜಯಪುರ ತಾಲೂಕಿನ ಮಕನಾಪುರದಲ್ಲಿ ಮಕನಾಪುರ ಗ್ರಾಮದಲ್ಲಿ ವಾಸ ಮಾಡಿರ್ತಕ್ಕಂಥ ಅವರು ಯಾರಿಪ್ಪ ಗುರು ಸೋಮಲಿಂಗೇಶ್ವರ ಕರ್ತೃತ್ವಕ್ಕೆ ಕೂಡ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಗುರು ಸೋಮಲಿಂಗನಿಗೆ ಪರಮ ಶಿಷ್ಯನಾಗಿ ಯಾವ ಮುಮ್ಮೆಟ್ಟ ಗುಡ್ಡದ ಮೇಲೆ ಹಗ್ಗ ಕೋಲುಗಳಿಲ್ಲದೆ ಅಂತರದಿಂದ ಕಂಬಳಿ ಡೇರಿ ಹೊಡೆದು ಕಲ್ಲ ಗದ್ದಿಗೆ ಮಾಡಿ ಮುಳ್ಳಿನ ಹಾಸಿಗೆಯನ್ನು ಮಾಡಿರ್ತಕ್ಕಂತ ನನ್ನಪ್ಪ ಮೂಗು ಸಿದ್ದೇಶ್ವರ ಕರ್ತೃತ್ವಕ್ಕೆ ಕೂಡ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಅದೇ ಒಂದ ಮುಮ್ಮೆಟ್ಟ ಗುಡ್ಡದ ಎಡಕ ಮಟ್ಟ ಕಟ್ಟಿ ಕವಿ ತಿಲಕ ಮುನಿ ಗಾನ ಕುಗಿಲೆ ಸಿದ್ಧರತ್ನ ಶಾಪಾನುಗ್ರಹ ಸಮರ್ಥವುಳ್ಳಂತವರು ಎನ್ನ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿರ್ತಕ್ಕಂತ ಸಿದ್ಧರತ್ನ ಮಧುಗುಂಡೇಶ್ವರ ಮಹಾರಾಜರನ್ನ ನನ್ನ ಹೃದಯ ಕಮಲ ಮಂದಿರ ಧ್ಯಾನಿಸಿಕೊಂಡು ಇವತ್ತಿನ ಈ ಒಂದು ಪುಣ್ಯ ಕಾರ್ಯಕ್ರಮದೊಳಗ ಒಂದು ಕಾಗಲ ಬಂಧುಗಳ ಒಂದು ಹಬ್ಬದ ಕಾರ್ಯಕ್ರಮದ ನಿಮಿತ್ತವಾಗಿ ಇಲ್ಲಿ ಬಂದ ಕೂಡಿರ್ತಕ್ಕಂಥ ಎಲ್ಲಾ ದೇವಾನ ದೇವತೆಗಳಿಗೂ ಗುರು ಹಿರಿಯರಿಗೂ ಜ್ಞಾನ ಪಂಡಿತರಿಗೂ ಜಟಾಮಠದವರಿಗೂ ಒಡೆಯರಿಗೂ ಪೂಜಾರಿಗಳಿಗೂ ನಿಮ್ಮೆಲ್ಲರ ಹೃದಯದಲ್ಲಿ ಚಿಜ್ಯೋತಿಯಾಗಿ ಬೆಳಗುವಂತ ಆತ್ಮ ಪರಮಾತ್ಮನಿಗೆ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಈ ಒಂದು ಕಗಲ ಬಂಧುಗಳ ಹಬ್ಬದ ಕಾರ್ಯ ನಿಮಿತ್ತವಾಗಿ ದೇವರ ಪಲ್ಲಕ್ಕಿಗಳನ್ನ ಬರಮಾಡಿಕೊಂಡು ಈ ದೇವರ ಪಲ್ಲಕ್ಕಿ ಒಳಗ ಒಂದು ಸಿದ್ಧರ ಮಾಡಿರ್ತಕ್ಕಂಥ ಚರಿತ್ರೆಯನ್ನ ಸತ್ಯ ಧರ್ಮರು ಮಾಡಿರ್ತಕ್ಕಂಥ ಒಂದು ಪವಾಡವನ್ನ ಭಕ್ತಿ ರೂಪವಾಗಿ ಕೇಳಬೇಕಂತೇಳಿ ತಮ್ಮಲ್ಲಿ ಅಪೇಕ್ಷೆ ಇಟ್ಟುಕೊಂಡು ಬಹಳ ಒಂದು ದೂರದಿಂದ ಒಂದು ಮೇಳವನ್ನು ಬರಮಾಡಿಕೊಂಡಾರ. ಯಾವ ಸೊಲ್ಲಾಪುರ ಜಿಲ್ಲಾ ಅಕ್ಕಲಕೋಟ್ ತಾಲೂಕಿನ ಮಿರಜಗಿ ಗ್ರಾಮದ ನಮ್ಮ ಮುತ್ತು ಮಹಾರಾಜರು ಇವತ್ತಿನ ದಿವಸ ಮಕ್ಕಳಗಿರಿ ಗ್ರಾಮಕ್ಕ ಕಾಗಲ್ ಅವರ ಬಂಧುಗಳು ಒಂದು ತೋಟಕ್ಕ ಆಗಮನ ಮಾಡ್ಯಾರ. ಅದೇ ರೀತಿಯಾಗಿ ಯಾವ ಒಂದು ಬೆಳಗಾವಿ ಜಿಲ್ಲಾ ಹುಕ್ಕೇರಿ ತಾಲೂಕಿನ ಹುಕ್ಕೇರಿ ಗ್ರಾಮದ ಕಟ್ಟಿ ಸಿದ್ದೇಶ್ವರ ಡೋಳಿನ ಗಾಯನ ಸಂಘದ ಕಲಾವಂತರಾದ ಕೂಡ ಇವತ್ತಿನ ಈ ಕಾಗಲ ಬಂಧುಗಳ ಒಂದು ತೋಟಕ್ಕ ಆಗಮನ ಮಾಡಿಕೊಂಡಾರ. ಈ ಎರಡೂ ಕಲಾ ಸಂಘದೊಳಗ ಹೊತ್ತು ಹೊಂಡುವ ತನಕ ಸಿದ್ಧರ ಮಾಡಿರ್ತಕ್ಕಂಥ ಚರಿತ್ರೆಯನ್ನ ಬಹಳ ಅಚ್ಚುಕಟ್ಟಾಗಿ ಭಕ್ತಿದಿಂದ ಬಿಚ್ಚಿ ಹೇಳ್ತಾ ಇರ್ತಾರೆ. ಎಲ್ಲರೂ ಶಾಂತ ರೀತಿಯಿಂದ ಹೊತ್ತು ಹೊಂಡುವ ತನಕ ಕೇಳಬೇಕಂತ ತಮ್ಮಲ್ಲಿ ವಿನಂತಿ ಮಾಡಿಕೊಂಡ. ಎರಡೂ ಕಲಾ ಸಂಘದವರು ನೀವಂತೂ ಈಗಾಗಲೇ ಸಿದ್ಧರ ಚರಿತ್ರೆ ಹಾಡ್ತೀರಿ, ಸಿದ್ಧರ ಮಾಡಿರ್ತಕ್ಕಂಥ ಪವಾಡಗಳನ್ನ ನಿಮ್ಮ ಬಾಯಿಲಿಂದ ಹೇಳ್ತೀರಿ. ಇದ್ರ ಜೋಡಿ ಏನಪ್ಪಾ ಅಂತ ಕೇಳಿದ್ರ ಒಂದು ವಿಷಯ ಏನ್ರಿಪ್ಪ ಅದು ವಿಷಯ ಹೆಂಗಿರ್ಬೇಕಪ್ಪ ಅಂತ ಕೇಳಿದ್ರ ನಾವು ನೀವೆಲ್ಲರೂ ಧರಣಿ ಮ್ಯಾಲ ಈ ಧರಣಿ ಮ್ಯಾಲ ಹುಟ್ಟಿ ಬಂದೇವ. 84 ಲಕ್ಷ ಜೀವರಾಶಿ ಒಳಗ ಮಾನವ ಜನ್ಮ ಶ್ರೇಷ್ಠ ಶ್ರೇಷ್ಠ ಅಂತ ಹೇಳ್ತಾರ. ಹೌದ್ರಿಪ್ಪ ಈ ಮಾನವ ಜನ್ಮಕ್ಕ ಹುಟ್ಟಿ ಬಂದ ಮ್ಯಾಲ ಭಗವಂತ ನಮ್ಮ ನಿಮ್ಮ ಭೋಗದಾಗ ಏನ್ ಅನುಭವಿಸ್ಬೇಕು ಅದನ್ನೆಲ್ಲ ಬರದ ಕಳಿಸಿರ್ತಾನ. ಹೌದ್ರಿಪ್ಪ ಈ ಮಾನವ ಜನ್ಮಕ್ಕ ಬಂದ ಮ್ಯಾಲ ಭೋಗದಾಗ ಏನ್ ಅನುಭವಿಸ್ಬೇಕು ಅನ್ನೋದು ಬರದ ಕಳಿಸಿರ್ತಾನ. ಅದ್ರ ಹಿಂಬಾಲ ನಾವು ಏನನ್ನ ತ್ಯಾಗ ಮಾಡ್ಬೇಕನ್ನೋದು ಭಗವಂತನ ಲಿಖಿತ ಇರ್ತೈತಿ. ಹೌದ್ರಿಪ್ಪ ನಾವು ಏನ್ ಉಣ್ಬೇಕನ್ನೋದು ಭಗವಂತ ಬರ್ದಿರ್ತಾನ, ಏನ್ ಬಿಡಬೇಕನ್ನೋದು ಭಗವಂತ ಬರ್ದಿರ್ತಾನ. ನಾವ್ ಹೆಂಗದಪ್ಪ ಅಂತ ಕೇಳಿದ್ರೆ ಭಗವಂತ ಪರಮಾತ್ಮನ ಒಂದು ಸೂತ್ರದ ಗೊಂಬೆಗಳಿದ್ದಂಗೆ ಆತ್ಮೀಯ ಬಂಧುಗಳೇ. ಅದಕ್ಕಾಗಿ ಎರಡೂ ಕಲಾ ತಂಡದವ್ರಿಗೆ ವಿನಂತಿ ಮಾಡ್ಕೊಂಡ ಹೊತ್ತು ಹೊಂಡು ತನಕ ಸಿದ್ಧರ ಚರಿತ್ರೆ ಹಾಡ್ಕೋತ ಮಾಡ್ಕೋತ ಅವ್ರು ಮಾಡಿರ್ತಕ್ಕಂತ ಪವಾಡಗಳನ್ನ ಹೇಳ್ಕೊತ ಇವತ್ತು ತ್ಯಾಗ ಮತ್ತು ಭೋಗ 33 ಕೋಟಿ ದೇವರಾಗಲಿ, 66 ಕೋಟಿ ದೈತರಾಗಲಿ, ಋಷಿ ಮುನಿಗಳಾಗಲಿ, ದೇವ ಗಂಧರ್ವರಾಗಲಿ, ಕಿನ್ನರಾಗಲಿ, ಕೆಂಪುರುಷರಾಗಲಿ, ನಾವು ಮಾನವರಾಗಲಿ
ಪ್ರತಿಯೊಬ್ಬರಿಗೂ ಭೋಗ ಅನ್ನೋದು ಬಿಟ್ಟಿಲ್ಲ, ಪ್ರತಿಯೊಬ್ಬರಿಗೂ ತ್ಯಾಗ ಅನ್ನೋದು ಬಿಟ್ಟಿಲ್ಲ. ಹೌದು ಹೌದು ರೀ ಅಪ್ಪ. ಮನುಷ್ಯ ಆಗಲಿ ದೇವರಾಗಲಿ ದೈತ್ಯರಾಗಲಿ ರಾಕ್ಷಸರಾಗಲಿ ಭೋಗಿಸಿ ಏನ್ ಅನುಭವ ಪಟ್ರು ಏನ್ ಆನಂದ ಪಟ್ರು ತ್ಯಾಗ ಮಾಡೋದ್ರಿಂದ ಏನ್ ಆನಂದ ಪಟ್ರು ಏನ್ ಸುಖ ಪಟ್ರು ಅಂತಕ್ಕಂಥದ್ದ ಎರಡು ವಿಷಯಗಳನ್ನ ಇವತ್ತಿನ ದಿವಸ ಎರಡೂ ಕಲಾ ತಂಡದವ್ರಿಗೆ ಹೇಳಿದೇವ. ಒಂದು ಮಿರ್ಜಿಗಿ ಗ್ರಾಮದ ಕಲಾ ತಂಡದವ್ರಿಗಾಯ್ತು, ಒಂದು ಹುಕ್ಕೇರಿ ಗ್ರಾಮದ ಕಲಾ ತಂಡದವ್ರಿಗಾಯ್ತು. ತ್ಯಾಗ ಮತ್ತು ಭೋಗ ಅನ್ನತಕ್ಕಂಥ ಎರಡು ವಿಷಯಗಳನ್ನ ಇವತ್ತಿನ ದಿವಸ ಈ ಒಂದು ಕಾಗಲ ಬಂಧುಗಳ ಒಂದು ಹಬ್ಬದ ನಿಮಿತ್ತವಾಗಿ ವಿಷಯಗಳನ್ನ ಇಟ್ಟದೇವ. ಹುಕ್ಕೇರಿ ಗ್ರಾಮದವ್ರದ್ದು ಇನ್ನೂ ಪಾಳೆ ಮುಗುದಿಲ್ಲ. ಹುಕ್ಕೇರಿ ಕಲಾ ತಂಡದವರು ಯಾವ ವಿಷಯ ಹಿಡ್ಕೋತೀರಿ ಹಿಡ್ಕೋರಿ? ತ್ಯಾಗ ಮತ್ತು ಭೋಗ ಅನ್ನುವಂತ ಎರಡು ವಿಷಯದೊಳಗ ನೀವು ವಿಷಯ ಯಾವ್ದು ಹಿಡ್ಕೋತೀರಿ ಹಿಡ್ಕೋರಿ? ಹಿಡ್ಕೊಂಡು ಬಿಡುದು ಅರ್ಥ ಅಲ್ಲ. ನೀವು ಯಾವ್ದು ವಿಷಯ ಹಿಡ್ಕೊಂಡಿರ್ತಿರಲ್ಲ ಆ ವಿಷಯವನ್ನ ಮುಂದೆ ಸಾಗಿಸಿ ಜೋಡಿ ಕಲಾ ತಂಡದವ್ರಿಗೆ ಪಾಳೆ ಕೊಡಬೇಕು. ಆಮೇಲೆ ಜೋಡಿ ಕಲಾ ತಂಡದವ್ರು ಏನು ಮಾತಾಡ್ತಾರಲ್ಲ ಅದ್ರ ತದ್ ವಿರುದ್ಧವಾಗಿ ನೀವು ಮಾತಾಡ್ಬೇಕು. ನೀವು ಮಾತಾಡ್ತಕ್ಕಂಥ ತದ್ ವಿರುದ್ಧವಾಗಿ ಜೋಡಿ ಕಲಾ ತಂಡದವ್ರು ಮಾತಾಡ್ತಾರ. ಅದಕ್ಕೆ ಈ ಹುಕ್ಕೇರಿ ಗ್ರಾಮದ ಕಲಾ ತಂಡದವ್ರ ಈ ತ್ಯಾಗ ಮತ್ತು ಭೋಗ ಅಂತಕ್ಕಂಥ ಎರಡು ವಿಷಯದೊಳಗ ಯಾವ ವಿಷಯ ಹಿಡ್ಕೋತೀರಿ ಹಿಡ್ಕೊಂಡ ಮಿರ್ಜಿಗಿ ಗ್ರಾಮ ಕಲಾ ತಂಡದವ್ರಿಗೆ ವಿಷಯ ಬಿಟ್ಟು ಬಿಡ್ರಿ. ಮಹಾಪಂಡಿತರಲ್ಲೂ ಸರಣಿಯದ ಪ್ರಾರ್ಥನೆ. ಹೌದು ಹೌದ್ರಿ ಅಪ್ಪ. ಓಯಪ್ಪ ನಿಗಪ್ಕೊಂಡ ಕೂಡಿರುವಂತ ಗುರು ಹಿರಿಯರಿಗೆ ಶರಣ ಶರಣಾರ್ಥಿಗಳನ್ನು ಸಲ್ಲಿಸುತ್ತ ಕಮಿಟಿ ಹಿರಿಯರಾಗಿರ್ತಕ್ಕಂಥವರು ರಾಮಣ್ಣ ಮಾಸ್ತರ್ ಅವರು ನಮ್ಮ ಬೀರಪ್ಪ ಮಾಮ ದುರ್ಗಿ ಪೂಜಾರಿ ಅವರು ಹೇಳಿದ್ರು. ಏನ್ ಹೇಳಿಪ್ಪ? ಈ ಸತ್ಯಸಿದ್ಧರು ಮಾಡಿರ್ತಕ್ಕಂಥ ಚರಿತ್ರೆಗಳನ್ನ ನೀವು ಹಾಡಿನ ಮುಖಾಂತರದೊಳಗೆ ಹಾಡ್ಕೊತ ಹೋಗ್ತೀರಿ. ಇದರೊಳಗೆ ಎರಡು ವಿಷಯಗಳದಾವ, ಒಂದು ಭೋಗ ಮತ್ತು ಒಂದು ತ್ಯಾಗ ಅಂತಕ್ಕಂಥದ್ದು. ಹೌದಪ್ಪ. ಇದರೊಳಗೆ ತಮ್ಮ ಈ ಸರದಿ ಒಳಗೆ ನೀವೊಂದು ಪಾಲನ್ನ ಹಿಡ್ಕೊಂಡು ಬರೀ ಹಿಡಿದಿದ್ದೇವತ್ತಂದ್ರೆ ಇದೊಂದು ಪಾಲ್ ನಮಗೆ ಇರಲಿ ಅಂದ್ರೆ ನಡೆಯಂಗಿಲ್ಲ. ಅದರ ಜೊತೆಯಾಗಿ ಆ ಹಿಡಿದಿರ್ತಕ್ಕಂಥ ಪಾಲದ ಸಾರಾಂಶ ಏನೈತೆ ಅಂತಕ್ಕಂಥದ್ರ ಮುಂದುವರಿಸಿ ಮಾತಾಡಿ ಎದುರಾಳಿಗೆ ನೀವು ಸರದಿಯನ್ನು ಕೊಡ್ಬೇಕಂತಕ್ಕಂಥ ಮಾತು ಹೇಳ್ಯಾರಿಪ್ಪ. ಅದಕ್ಕೆ ಪುಣ್ಯಾತ್ಮರೆ ಮಾತ್ಮರಾಗಿರ್ತಕ್ಕಂಥ ಮಾತು ಹೇಳ್ತಾರೆ ಸುರೇಶನ. ಏನ್ ಹೇಳಿರಪ್ಪ ಮಾತ? ಮಾತು ಬಲ್ಲಾತನಿಗೆ ಮಾತೊಂದು ಮಾಣಿಕ್ಯವು. ಮಾತು ಬಲ್ಲಾತನಿಗೆ ಮಾತೊಂದು ಮಾಣಿಕ್ಯವು. ಮಾತನ ಅರಿಯದ ಮನುಜನಿಗೆ ಮಾಣಿಕ್ಯವು ತೂತು ಬಿದ್ದಂತೆ ಸರ್ವಜ್ಞ ಅಂತ ಹೇಳಿದ್ರೆ. ಹೌದ್ ಹೌದ್ರಿ ಅಪ್ಪ. ಇನ್ನೊಂದು ಕಡೆ ಹೇಳ್ಯಾರ ಮಾತ್ಮರು. ಏನ್ ಹೇಳಿರಪ್ಪ? ಯಾರೇನು ಮಾಡುವರು ಯಾರಿಂದಲೂ ಏನಾಗುವುದು? ಯಾರೇನು ಮಾಡುವರು ಯಾರಿಂದಲೂ ಏನಾಗುವುದು? ಪೂರ್ವ ಜನ್ಮದ ಪ್ರಾರಂಭದ ಕರ್ಮ ಹುಲಿ ಬೆನ್ನ ಬಿಡದಯ್ಯ. ಹೌದು ಹೌದ್ರಿ ಅಪ್ಪ. ಹಿಡಿ ಗಂಜಿ ಕಾಡ ಸೇರಿದರೆ ಹುಲಿ ಬೆನ್ನ ಬಿಡದಯ್ಯ. ಹುಲಿ ಗಂಜಿ ಹುತ್ತು ಸೇರಿದರೆ ಸರ್ಪ ಬೆನ್ನ ಬಿಡದಯ್ಯ. ಸರ್ಪ ಬೆನ್ನ ಬಿಡದಯ್ಯ. ಸರ್ಪ ಗಂಜಿ ಈ ಭವದಳು ಬಂದರೆ ನೀ ಮಾಡಿದಂತ ಕರ್ಮ ನಿನ್ನ ಬೆನ್ನ ಬಿಡದಯ್ಯ ಚೆನ್ನ ಮಲ್ಲಿಕಾರ್ಜುನ ಅಂತ ಹೇಳಿ ಅಕ್ಕ ಮದುವೆ ಹೇಳಿರ್ತಕ್ಕಂಥ ಮಾತ. ಹೌದ್ರಿ ಅಪ್ಪ. ಹೌದಾ? ಹೌದು. ಇದು ಕರ್ಮ ನಮಗೆ ಬೆನ್ನ ಹತ್ತಿ ಕಾಡಬೇಕಾಗಿತ್ತಪ್ಪ ಅಂತಂದ್ರೆ ಇವತ್ತು ಒಂದು ಸುಖಾನ ಬರ್ಲಿ ಒಂದು ದುಕಾನ ಬರ್ಲಿ ಬರಬೇಕಾಗಿತ್ತಂದ್ರ ನಮ್ಮ ಪ್ರಾರಬ್ಧದೊಳಗ ನಮ್ಮ ಭೋಗದೊಳಗ ಬರ್ದಿರ್ತಕ್ಕಂಥದ್ದನ್ನ ತಪ್ಪಿಸಾಕ ಯಾರಿಗೂ ಸಾಧ್ಯ ಇಲ್ಲ ಅಂತ ಹಿಂಗ ಜ್ಞಾನಿಗಳ ಮಹಾತ್ಮರು ಹೇಳ್ಕೊತ ಬಂದಾರ. ಹೇಳ್ಕೊತ ಬಂದಾರ್ರಿ ಅಪ್ಪ. ಹೌದಾ? ಹೌದು. ಉದಾಹರಣೆಗೆ ನಾವು ಹೋದ ಸಲ ಅಲ್ಲ ಹಚ್ಚ ಸಲ ನಮ್ಮ ಸದಾಂದ ಲಗ್ನ ಮಾಡಿದ್ವಿ. ಹೌದಾ? ಹೌದ್ರಿ ಅಪ್ಪ. ಲಗ್ನ ಮಾಡ್ಬೇಕಾಗಿತ್ತಂದ್ರ ಸರ್ವಸಾಧಾರಣ ಒಂದ ನೂರರಿಂದ ಎರಡು ನೂರ ತನ ಓಡ್ ತಿರುಗಾಡಿದ್ವು. ಹೌದ್ರಿ ಅಪ್ಪ. ಎದಕ್ಕ ಕನ್ಯಾ ಹುಡುಕಾಡ್ಲಾಕ? ಕನ್ಯಾ ಹುಡುಕಾಡ್ಲಾಕ. ನೋಡಿದ ತಕ್ಷಣ ಕನ್ಯಾ ತೋರಿಸ್ಯಾರ. ಹೌದಾ? ಹೌದ್ರಿ ಅಪ್ಪ. ತೋರಿಸ್ಯಾರ ಕರೆ ಅವ್ರಿಗೆ ನಮಗ ಪಸಂದ ಬರವಲ್ದು. ಹೌದ್ರಿ ಅಪ್ಪ. ಯಾಕಾತ ಹಿಂಗ ಕೇಳಿದಾಗ ಹಿರಿಯರು ಹೇಳಿದ್ರು. ಏನ್ ಹೇಳಿಪ್ಪ ಮಾತ? ನೀ ಸಾವಿರ ಕನ್ಯಾ ನೋಡಿದ್ರು ಪರಮಾತ್ಮ ಅವ್ರದ್ದು ಅವ್ರದ್ದು ಕೂಡುವಂತ ಭೋಗ ಬರ್ದಿದ್ದಪ್ಪ ಅಂತಂದ್ರೆ ಕೂಡ್ತಾ ಇರ್ಲಿಲ್ಲ ಅಂದ್ರೆ ಕೂಡಂಗಿಲ್ಲ. ಹೌದು ಹೌದ್ರಿ ಅಪ್ಪ. ಅದು ಹಣೆ ಬರೋದಾಗ ಬರೆದಿರ್ಬೇಕು. ಬರೆದಿರ್ಬೇಕ್ರಿಪ್ಪ. ಅವಾಗ ಕೂಡ್ತದ. ಹೌದು. ಇರ್ಲಿಲ್ಲ ಅಂದ್ರೆ ಕೂಡಕ್ ಸಾಧ್ಯ ಇರ್ಲಿಲ್ಲರಿಪ್ಪ. ಹೌದಾ? ಹೌದು. ಅದಕ್ಕೆ ಪುಣ್ಯಾತ್ಮರು ಇವತ್ತಿನ ದಿವಸ ಯಾವ ನಮ್ಮ ಈ ಕಾಗಲ ಬಂಧುಗಳ
ಒಂದ ಹಬ್ಬ ಪ್ರತಿ ವರ್ಷರೇ ಅವರ ಮಾಡ್ಲಿ ಬೇಡ ಮೂರು ವರ್ಷಕ್ಕೊಮ್ಮೆ ಮಾಡ್ಲಿ ಆ ದೇವಾನ ದೇವತೆಗಳ ಒಂದು ಹರಕೆಗೋಸ್ಕರವಾಗಿ ಹಬ್ಬ ಹಾಕ್ತಾರ. ಹೌದ್ರಿಪ್ಪ ಈ ಹಬ್ಬ.